ಅವರ ಕಷ್ಟ ಆಗಲ್ಲ, ಅವರ ಒಂದ್ ಸಮುದಾಯ ಸಾಂಸ್ಕೃತಿಕ ಪ್ರಪಂಚ ಇನ್ನೂ ಆಚೆ ಬರುತ್ತೆ, ಇನ್ನೂ ಬೆಳಕಿಗೆ ಬರುತ್ತೆ, ಇನ್ನೂ ಒಂದ್ ಪ್ರತ್ಯೇಕತನ ಬರುತ್ತೆ. ಸಂಕಷ್ಟಕ್ಕೀಡಾಗಲ್ಲ, ಇವತ್ತಿಂದಿನ ಬ್ರಾಹ್ಮಣ್ಯದಿಂದ ಸಂಕಷ್ಟಕ್ಕೀಡಾಗಿದ್ದಾರೆ. ಇವತ್ತಿಂದಿನ ಬ್ರಾಹ್ಮಣ್ಯದಿಂದ ಅವ್ರನ್ನ ಒಂದ್ ರೀತಿ ಅಸ್ಪೃಶ್ಯರಾಗಿ ಕೊರಗ ಸಮುದಾಯ ಅಸ್ಪೃಶ್ಯರಾಗಿ ಮಾಡಿದ್ದಾರೆ. ಇವತ್ತಿಂದಿನ ಈ ಸಮುದಾಯಗಳು ತಳ ಸಮುದಾಯ ಮಾಡಿದ್ದಾರೆ. ನಮಗೆ ಒಂದ್ ರೀತಿ ಈ ಸಮುದಾಯಗಳ ವಿಭಿನ್ನತೆಯನ್ನ ಎತ್ತಿ ಹಿಡಿಬೇಕು, ಅದು ನಮಗೆ ಬಹಳ ಮುಖ್ಯವಾದ ಹೋರಾಟಗಳಾಗಬೇಕು. ಅದನ್ನ ನಾವು ಮಾಡ್ತಾ ಇದೀವಿ, ಅದನ್ನ ಮಾಡ್ತೀವಿ. ಹಿಂದೂ ಧರ್ಮ ಹೈಜಾಕ್ ಪದ ಬಳಸಿದಾರಲ್ಲ, ಹೈಜಾಕ್ ಮಾಡ್ತಾ ಇದ್ದಂತೆ ಯಾವ ಬುಡಕಟ್ಟು ಜನಸಂಖ್ಯೆಯನ್ನ ಹೈಜಾಕ್ ಮಾಡ್ತಾ ಇದೆ? ಇವಾಗ ಒಂದು ಉದಾಹರಣೆ ತಗೊಳ್ಳಿ, ಇವಾಗ ನಾನು ಹೇಳಿದ್ದೀನಿ ಪಂಬದ ನಲಿಕೆ ಪರಾವ, ಇವೆಲ್ಲ ವೈದಿಕತೆಗಿಂತ ಮುಂಚೆ ಬಂದಿರೋದು, ವೈದಿಕತೆಗಿಂತ ಮುಂಚೆ ಬಂದಿರೋದು. ಇವಾಗ ರಿಷಬ್ ಶೆಟ್ಟಿ ಅವರು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಅದು ರಿಷಬ್ ಶೆಟ್ಟಿ ಎಲ್ಲ ಕಡೆ ಹೋಗಿ ಇದು ಹಿಂದೂ ಸಂಸ್ಕೃತಿ, ಹಿಂದೂ ಆಚರಣೆ, ಹಿಂದೂ ಧರ್ಮ ಅಂದರೆ ಅದು ಒಂದ್ ರೀತಿ ನಮ್ಮ ನಮ್ಮ ಮೂಲ ನಿವಾಸಿ ಸಂಸ್ಕೃತಿಯಲ್ಲಿ ಹೈಜಾಕ್ ಮಾಡ್ದಂಗೆ ಆಯ್ತಲ್ಲ. ನೀವು ಅದನ್ನ ಹೇಳ್ಕೊ, ನೀವು ಏನ್ ಗೊತ್ತಾ, ನಮ್ಮ ಮೂಲ ನಿವಾಸಿ ಸಂಸ್ಕೃತಿ ಎತ್ತಿ ಹಿಡಿದಿದೀವಿ, ಅದು ನಮ್ಮ, ನೀವು ಬೇಕಾದ್ರೆ ಅದು ನಮ್ಮ ಕರ್ನಾಟಕದ ಹೇಳಿ, ಅದು ನಮ್ಮ ಒಂದ್ ರೀತಿ ಕರಾವಳಿ ಭಾಗದಂತ ಹೇಳಿ, ಅದೇ ನಮಗೆ ಹೆಮ್ಮೆ ಆಗತ್ತೆ. ಆದ್ರೆ ಅದು ಹಿಂದೂ ಧರ್ಮದಂತ ಹೇಳಿದ್ರೆ ಅದು ಫ್ಯಾಕ್ಚುಲಿ ಇನ್ಕರೆಕ್ಟು. ಅದು ನಿಮ್ಮ ಮೂಕ್ತುದಿ, ನಿಮ್ಮ ವೈಯಕ್ತಿಕ ಲಾಭ ಅಥವಾ ನಿಮ್ಮ ಒಂದ್ ರೀತಿಯ ಸಂಕುಚಿತ ಯೋಚನೆಗಳಿಗೆ ಅದು ಸೀಮಿತ ಆಗತ್ತೆ.